ಹಾಯ್ ಫ್ರೆಂಡ್ಸ್, ಮತ್ತೆ ನಾವು ಎರಡನೇ ಬಾರಿಗೆ ಜೇನು ತೆಗಿತಾ ಇದ್ದೇವೆ. ಸೊ ಯಾವ ರೀತಿಯಲ್ಲಿ ನಾವೀಗ ಜೇನು ತೆಗಿತೇವೆ ಅಂತ ಹೇಳಿ ನಾವು ಈ ರೀತಿ ನೋಡ್ಬೋದು. ಇದು ಎಕ್ಸ್ಟ್ರಾ ಸೂಪರ್ ಇಟ್ಟದ್ದು ಹೇಗೆ ಅಂಡ್ ಅದರಿಂದ ಅದು ಯಾವ ರೀತಿಯಲ್ಲಿ ಉಂಟು ಮತ್ತೆ ಅದನ್ನು ಹೇಗೆ ಚೆಕ್ ಮಾಡುದು ಅದು ಕೂಡ ಒಟ್ಟಾಗಿ ಈ ವಿಡಿಯೋದಲ್ಲಿ ಉಂಟು. ಫ್ರೆಂಡ್ಸ್, ಈಗ ನೋಡಿ, ಲಾಸ್ಟ್ ಟೈಮ್ ಎಕ್ಸ್ಟ್ರಾ ಸೂಪರ್ ಇಡುವಾಗ ಈ ರೀತಿ ಗೋಣಿಯಲ್ಲಿ ಹಾಕಿ ಟೈಟ್ ಕಟ್ಟಿಟ್ಟಿದ್ದೇವೆ ಒಂದು ಹಗ್ಗದಲ್ಲಿ. ಯಾಕಂತೇಳಿದ್ರೆ ಏನಾದ್ರೂ ತೋಟದಲ್ಲಿ ಇರುದಲ್ಲ, ಎಲ್ಲಾದ್ರೂ ಸೋಗಿ ಅಥವಾ ಏನಾದ್ರೂ ಸೋಗಿ ಬೀಳ್ಬಹುದು. ಯಾಕಂತ ಹೇಳಿದ್ರೆ ಅಡಿಕೆ ಮರ ಹತ್ರ ಉಂಟು, ಹಾಗಾಗಿ ಸೋಗಿ ಬೀಳುವ ಭಯದಿಂದ ಸ್ವಲ್ಪ ಟೈಟ್ ಏನಾದ್ರೂ ಹಗ್ಗದಲ್ಲೇ ಕಟ್ಟಿಟ್ಟಿದ್ದೇವೆ. ಹಾಗೆ ಲಾಸ್ಟ್ ಟೈಮ್ ಒಬ್ರು ಕಮೆಂಟ್ ಮಾಡಿದ್ರು ಸ್ವಲ್ಪ ಹೊಗೆ ಕಡಿಮೆ ಮಾಡಿ ಅಂತೇಳಿ. ಗ್ಲೌಸ್ ಅಂಡ್ ಡ್ರೆಸ್ ಎಲ್ಲ ಹಾಕಿಕೊಂಡು ಹೋಗಿರ್ತೇವೆ, ಆದ್ರೂ ಏನು ನಮ್ಮ ಇದು ಮುಖ ಪರದೆ ಉಂಟಲ್ವಾ, ಅದ್ರ ಸ್ವಲ್ಪ ಒಂದು ಸಣ್ಣ ಗ್ಯಾಪ್ ಇದ್ರು ಸಹ ಸಣ್ಣ ಗ್ಯಾಪ್ ಅಲ್ಲಿ ಕೂಡ ಇದು ಜೇನು ಹುಳ ಮೇಲೆ ಬರ್ತದಲ್ವಾ, ನಮ್ಮ ಮುಖದ ಹತ್ರ ಹೆಚ್ಚಾಗಿ ಬರ್ತದೆ. ಸೊ ಒಂದ್ ಸ್ವಲ್ಪ ನಾವು ಹೊಗೆ ಕೊಟ್ಟಿದ್ದೇವೆ. ನೋಡಿ ಫ್ರೆಂಡ್ಸ್, ಇದೀಗ ನಾವು ಲಾಸ್ಟ್ ಟೈಮ್ ಎಕ್ಸ್ಟ್ರಾ ಸೂಪರ್ ಇಟ್ಟದ್ದು. ಸೊ ಆ ಸೂಪರ್ ಅಲ್ಲಿ ಫ್ರೇಮ್ ನೋಡಿ, 5 ಫ್ರೇಮ್ ಇಟ್ಟಿದ್ದೇವೆ. ಯಾವ್ದೆಲ್ಲ ಪ್ರೋಗ್ರೆಸ್ ಅಲ್ಲಿ ಉಂಟು ಅಂತ ಹೇಳಿ ಒಮ್ಮೆ ಚೆಕ್ ಮಾಡಿಕೊಂಡು ಹೋಗ್ಬೇಕು. 50% ಇದು ಕಂಪ್ಲೀಟ್ ಆಗಿದೆ, ಕಂಪ್ಲೀಟ್ ಮಾಡಿದೆ ನೋಡಿ. 50% ಅಷ್ಟು ಆಗಿದೆ ಅಂತಲೇ ಹೇಳ್ಬೋದು, ಅರ್ಧ ಬಸಿ ಆಗಿದೆ. ಇನ್ನೊಂದು ಮತ್ತೆಲ್ಲ ಹಾಗೆ 4 ಕೂಡ ಈಗ ಚೆಕ್ ಮಾಡ್ಬೇಕು. ಫ್ರೆಂಡ್ಸ್, ಈಗ ನಾವು 2nd ತೆಗಿಲಿಲ್ಲ, ಈಗ 3rd ತೆಗ್ದೀವಿ ನೋಡಿ. ಅದ್ರಲ್ಲಿ ಅಂತೂ ಕಂಪ್ಲೀಟ್ ಆಗಿದೆ. ನಮ್ಗೇನು ನೆಕ್ಸ್ಟ್ ಒಂದು ವಾರ ಬಿಟ್ಟು ತೆಗೆಯೋದು ಉತ್ತಮ ಅಂತೇಳಿ ಅನಿಸ್ತದೆ. ಅಂದ್ರೆ ಇದು ಎಲ್ಲ ಪ್ಯಾಕ್ ಆಗ್ಲಿಲ್ಲ, ಅಂದ್ರೆ ಸೈಡ್ ಮಿಡ್ಲ್ ಫ್ರೇಮ್ ಮಾತ್ರ ಈಗ ಪ್ಯಾಕ್ ಆದಾಗೆ ಕಾಣ್ತಾ ಉಂಟು. ಫಸ್ಟಿನ ಮೇಲಿದ್ದ ಸೂಪರ್ ಅನ್ನ ಈಗ ಸೈಡಿಗಿಟ್ಟು ಈಗ ನಾವು ಆಲ್ರೆಡಿ ಒಂದು ಫಸ್ಟ್ ಒಂದು ಇಟ್ಟಿದ್ವಲ್ಲ, ಅದನ್ನೀಗ ಒಮ್ಮೆ ಚೆಕ್ ಮಾಡ್ಬೇಕು. ಲಾಸ್ಟ್ ಟೈಮ್ ಜೇನುತುಪ್ಪ ತೆಗೆದು ಒಂದು 3 ವಾರ ಆಯ್ತು, ಅದರಲ್ಲಿ ಕೂಡ ನೋಡಿ ತುಂಬಾ ವೆಯ್ಟ್ ಉಂಟು. ವೆಯ್ಟ್ ಇದ್ದ ಕಾರಣ ಅದು ಕಂಪ್ಲೀಟ್ ಆಗಿದೆ ಅಂತೇಳಿ ನೋಡುವಾಗ್ಲೇ ಒಂದು ಆ ರೀತಿ ಅನಿಸ್ಬೇಕು. ಸ್ವಲ್ಪ ಕಷ್ಟ ಏನು ಅಂತ ಹೇಳಿದ್ರೆ ಜೇನು ಹುಳುಗಳು ಅದರಿಂದ ಬಿಟ್ಟು ಹೋಗ್ಬೇಕು, ಅದೊಂದು ಸ್ವಲ್ಪ ಕಷ್ಟ. ಯಾಕಂತ ಹೇಳಿದ್ರೆ ಅದು ಇದು ಫುಲ್ ಪ್ಯಾಕ್ ಆಗಿರುವ ಕಾರಣ ಸ್ವಲ್ಪ ಕಷ್ಟ ಅದನ್ನು, ಅದರ ಇದು ಜೇನು ಹುಳುಗಳು ಸ್ವಲ್ಪ ಕೆಳಗೆ ಬರಬೇಕು ಅಂದ್ರೆ ಅದ, ಅಥವಾ ಈಗ ಒಂದು ಸೈಡ್ ಅಲ್ಲಿ ಇಟ್ಟು ಆ ರೀತಿ ಶೇಪ್ ಮಾಡಿದ್ರು ಕೆಳಗೆ ಹೋಗ್ತದೆ. ಇಲ್ಲದಿದ್ರೆ ಎಂಟ್ರೆನ್ಸ್ ಪ್ಲೇಸ್ ಉಂಟಲ್ವ ಅದ್ರದ್ದು, ಆ ಪ್ಲೇಸ್ ಅಲ್ಲಿ ಕೂಡ ಇಟ್ಟರು ಬಿಟ್ಟು ಹೋಗ್ತವೆ. ನಾವಿಟ್ಟ ಒಂದು 5 ಫ್ರೇಮ್ಗಳಲ್ಲಿ ಒಂದು ಮಾತ್ರ ಕಂಪ್ಲೀಟ್ ಆಗಿರ್ಲಿಲ್ಲ. ಸೊ ಅದೇನು ಬೇಡ ಅಂತ ಇತ್ತು ಅಂದು. ಸೊ ಈಗ ಅಂದ್ರೆ ಅದಕ್ಕೆ ಏನಾದ್ರೂ ಬಿಸಿಲು ಬೀಳ್ಬಾರ್ದು ಅನ್ನುವ ದೃಷ್ಟಿಯಲ್ಲಿ ನಾವೀಗ ಅದಕ್ಕೆ ಗೋಣಿಯನ್ನು ಹಾಕಿ ಹೋಗ್ತಾ ಇದ್ದೇವೆ. ಅಂದ್ರೆ ಬೇರೇನು ಅಟ್ಯಾಕ್ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಏನಾದ್ರೂ ಇರುವೆ ಅಥವಾ ಏನಾದ್ರೂ ಉರಿ ಅಂತ ಒಂದು ಉಂಟು ನಮ್ ಕಡೆ, ಅದೇನಾದ್ರೂ ಅಟ್ಯಾಕ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಯಾಕಂದ್ರೆ ಅಷ್ಟ ಅದ್ರ ಸ್ಟ್ರೆಂತ್ ಹಾಗೆ ಉಂಟು. ಆದ ಕಾರಣ ಸ್ವಲ್ಪ ಬಿಸಿಲು ಬೀಳದಿರ್ಲಿ ಅಂತ ಹೇಳಿ ನಾವೀಗ ಗೋಣಿ ಹಾಕಿದ್ದೇವೆ. ಅದಕ್ಕೂ ಎರಡು ಸೂಪರ್ಗೆ ಕೂಡ, ಅಂದ್ರೆ ಒಂದು ಸೂಪರ್ಗೆ ಮತ್ತೊಂದು ಅಂದ್ರೆ ಜೇನು ಪೆಟ್ಟಿಗೆ, ಎರಡಕ್ಕೂ ಗೋಣಿ ಹಾಕಿ ಬಂದಿದ್ದೇವೆ ನೋಡಿ. ಈಗ ಫ್ರೆಂಡ್ಸ್, ಈಗ ಮೆಷಿನ್ ಎಲ್ಲ ರೆಡಿ ಮಾಡಿ ಆಲ್ರೆಡಿ ಮನೆಯಲ್ಲೇ ರೆಡಿ ಮಾಡಿ ಇಟ್ಟಿದ್ದೇವಲ್ಲ, ಅದು ಸ್ವಲ್ಪ ಅದ್ರ ಮೇಲಿನ ಭಾಗ ಉಂಟಲ್ಲ, ಅಂದ್ರೆ ವೈಟ್ ಏನೋ ಒಂಥರ ಕ್ರೀಮ್ ತರ ಅಲ್ಲ, ಒಂದು ವೈಟ್ ಏನೋ ಒಂಥರ ಉಂಟು. ಅದನ್ನೊಂದು ಸ್ವಲ್ಪ ನೈಫ್ ಅಲ್ಲಿ ತೆಗೆದು ಮತ್ತೆ ಮೆಷಿನ್ಗೆ ಹಾಕ್ಬೇಕು ನೋಡಿ, ಈ ರೀತಿಯ ಮೆಷಿನ್ಗೆ ಹಾಕ್ಬೇಕು. ಲಾಸ್ಟ್ ಟೈಮ್ ಕೂಡ ನಾವು ತೋರಿಸಿದ್ದೇವೆ ಹೇಗೆ ತೆಗಿಬೇಕು ಅಂತ ಹೇಳಿ. ಈ ತರ ಒಂದು ಏನಾದ್ರೂ ಪಾತ್ರೆಗೆ ಮೊದ್ಲು ಏನಾದ್ರೂ ಸೋಸಿಕೊಳ್ಳಿಕ್ಕೆ ನೆಟ್ ಅಥವಾ ಏನಾದ್ರೂ ಒಂದು ಬೇರೆ ಪಾತ್ರೆ ಕೂಡ ಯೂಸ್ ಮಾಡಿಕೊಳ್ಬಹುದು. ನಾನಿಲ್ಲಿ ನೆಟ್ ಶಾಲ್ ಯೂಸ್ ಮಾಡ್ತಾ ಇದ್ದೇನೆ, ಮತ್ತೊಮ್ಮೆ ಸೋಸಿಕೊಳ್ತೇನೆ. ಯಾಕಂದ್ರೆ ಏನಾದ್ರೂ ಇರುವೆ ಈ ಜೇನುತುಪ್ಪಕ್ಕೆ ಸಿಹಿ ಅಂದ ಕೂಡಲೇ ಇರುವೆ ಪಕ್ಕ ಬಂದು ಬಿಡ್ತದಲ್ವಾ, ಹಾಗಾಗಿ ಸ್ವಲ್ಪ ಮತ್ತೆ ಇದು ಯಾರಿಗಾದ್ರೂ ಕೊಡುವಾಗ ಅಥವಾ ನಾವೇ ಮನೆಯಲ್ಲಿ ಇದು ಶೇಖರಣೆ ಮಾಡಿ ಇರ್ತೇವಲ್ಲ ಒಂದು ಬಾಟ್ಲಲ್ಲಿ ಅಥವಾ ಏನಾದ್ರು ಡಬ್ಬದಲ್ಲಿ ಹಾಕಿರುವಾಗ ನಾನೊಂದು 2 ಸಲ ಸೋಸಿಕೊಳ್ಬೇಕಾಗ್ತದೆ. ಏನಾದ್ರೂ ಒಂದು ನೋಡಿ 4 ಫ್ರೇಮ್ ಕೂಡ ಕಂಪ್ಲೀಟ್ ತೆಗ್ದೇವು ನಾವು ನೋಡಿ, ಫ್ರೇಮ್ ಈಗ ಹೇಗಾಯ್ತು ಅಂತ ಹೇಳಿದ್ರೆ ತುಂಬಾ ಲೈಟ್ ವೈಟ್ ಈಗ ಈಗ ಮತ್ತೆ ಇದು ಫ್ರೇಮ್ಗಳನ್ನು ತಂದೀಗ ಅದ್ರ ಸೂಪರ್ ಅಲ್ಲಿ ಇಡ್ಬೇಕು. ಈಗ ಏನ್ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, ನಾವು ಸೈಡಿಗೆ ಈಗ ನಾವು ತೆಗ್ದಂತಹ ಇದು ಫ್ರೇಮ್ಗಳನ್ನು ಇಡ್ತಾ ಇದ್ದೇವೆ. ಆಲ್ರೆಡಿ ಒಂದು ಬಿಟ್ಟು ಹೋಗಿದ್ವಲ್ಲ, ಅದ್ರಲ್ಲೇ ಒಂದು ಕಂಪ್ಲೀಟ್ ಆಗ್ಲಿಲ್ಲ ಅಂತೇಳಿ, ಅದನ್ನ ಈಗ ಮಿಡ್ಲಲ್ಲೇ ಉಂಟು. ಇದೆಲ್ಲ ಉಳ್ದ 4 ಫ್ರೇಮ್ಗಳು ಎಲ್ಲ ಸೈಡ್ ಅಲ್ಲೇ ಇಟ್ಟಿದ್ದೇವೆ. ಮತ್ತೊಂದ್ಸಲ 3ನೇ ವಾರದಲ್ಲಿ ಅಂದ್ರೆ ಮತ್ತೊಂದು ವಾರದಲ್ಲಿ ಮತ್ತೊಮ್ಮೆ ಚೆಕ್ ಮಾಡ್ತೇವೆ ಏನು ಯಾವ ರೀತಿ ಇಲ್ಲಿ ಉಂಟು ಅಂತೇಳಿ ನಮ್ಮ ಜೇನು ಪೆಟ್ಟಿಗೆ. ಹಾಗೆ ಫ್ರೆಂಡ್ಸ್, ನಮ್ದು ನೆಕ್ಸ್ಟ್ ನೋಡ್ಬೇಕು ಒಂದು ವರ್ಷ ಅಥವಾ ನೆಕ್ಸ್ಟ್ ನವೆಂಬರ್ ಅಷ್ಟೊತ್ತಿಗೆ ಮತ್ತೊಂದು ಜೇನು ಪೆಟ್ಟಿಗೆ ತಂದಿಡ್ಬೇಕು, ಮತ್ತೊಂದು ಇನ್ನೆರಡು ತಂದಿಡ್ಬೇಕು ಅಂತೇಳಿ
ಸರ್, ನಮ್ಗೆ ಈ ಸಲ ಒಂದು ಜೇನುತುಪ್ಪ ತೆಗ್ದೇವಲ್ಲ, ಮತ್ತೆ ಎರಡನೇ ಬಾರಿಗೆ ನಾವೀಗ ಜೇನುತುಪ್ಪ ತೆಗ್ದದ್ರಲ್ಲಿ ನಮಗೊಂದು ಸಾಧಾರಣ ಒಂದು 3/4 kg ಅಷ್ಟು ಜೇನುತುಪ್ಪ ಸಿಕ್ಕಿದೆ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ನಮ್ಗೆ ಮತ್ತೆ ಎರಡನೇ ಬಾರಿಗೆ ಜೇನುತುಪ್ಪ ಸಿಕ್ಕಿದಲ್ಲ, ತುಂಬಾ ಖುಷಿಯ ವಿಚಾರ ಇದು ನಮಗೆ. ಸ್ವಲ್ಪ ಜಾಸ್ತಿ ಜೇನುತುಪ್ಪ ಸಿಕ್ಕಿತ್ತು ಫ್ರೆಂಡ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ. ಥ್ಯಾಂಕ್ ಯು.